సొగసులకు దొరకని సొగసని గొలుసా. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವೀಗ ನೋಡಿದ ಒಂದು ವಿಡಿಯೋ ರೀತಿ ನಿಮ್ಮ ಒಂದು ಫೋಟೋಗೆ ಅಥವಾ ನಿಮಗೆ ಬೇಕಾದವರ ಫೋಟೋಗೆ ಆ ರೀತಿ ಹೇಗೆಲ್ಲ ಎಡಿಟ್ ಮಾಡೋದು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಚಾನಲಲ್ಲಿ ಕಂಪ್ಲೀಟ್ ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಟ್ಯುಟೋರಿಯಲ್ಸ್ ಆಗಿರ್ಬೋದು, ಫೋಟೋ ಎಡಿಟಿಂಗು ಪ್ರತಿಯೊಂದು ವೀಡಿಯೋಸು ಬರುತ್ತೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಕೈನ್ಮಾಸ್ಟರ್ ಓಪನ್ ಮಾಡ್ಕೊಳ್ಳಿ. ಸೊ ರೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವೊಂದು ರೇಷಿಯೋ ಬೇಕೋ ನಾನು 16:9 ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈಗ ಫಸ್ಟು ನಿಮಗೆ ಏನು ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೆಲವೊಂದು ಫೋಟೋಸ್ ಮತ್ತು ವೀಡಿಯೋಸ್ನ ಕೊಟ್ಟಿರ್ತೀನಿ. ಅದನ್ನು ನೀವು ಕಂಪಲ್ಸರಿ ಡೌನ್ಲೋಡ್ ಮಾಡ್ಕೊಳ್ಲೇಬೇಕಾಗುತ್ತೆ. ಮತ್ತು ನೀವು ಒಂದು ಇಮೇಜ್ನ ಈ ರೀತಿಯಾಗಿ ನಾರ್ಮಲಾಗಿ ಈ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಬೇಕಾದ್ರೆ ಕಂಪ್ಲೀಟ್ ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡಬೇಕಾಗುತ್ತೆ. ಸೊ ಈಗ ನಾನು ಒಂದು ಇಮೇಜನ್ನ ಕೊಟ್ಟಿದ್ದೀನಿ, ನೋಡ್ಬೋದು. ಒಂದು ಬ್ಯಾಕ್ಗ್ರೌಂಡ್ ನೇಚರು. ಸೊ ಈ ರೀತಿಯಾಗಿ ಈ ಒಂದು ಇಮೇಜನ್ನು ಏನು ಮಾಡ್ತೀರಾ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಫುಲ್ ಡ್ರ್ಯಾಗ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿಯಾಗಿ ಕಾಣಿಸ್ಬೇಕು. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಫುಲ್ ಡ್ರ್ಯಾಗ್ ಮಾಡ್ಕೊಳ್ಳಿ. ಎಷ್ಟು ಸೆಕೆಂಡ್ಸ್ ಬೇಕು ನಿಮ್ಗೆ ಎಷ್ಟು ಸೆಕೆಂಡ್ಸು. ಮತ್ತು ಲೇಯರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೀಡಿಯಾ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ಡೌನ್ಲೋಡ್ಸ್ ಆಪ್ಷನ್ ಇದೆಯಾ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಇಲ್ಲಿ ಒಂದು ಟ್ರೀ ಆಪ್ಷನ್ ಬಂದಿರುತ್ತೆ. ಸೊ ಈ ಮರನ ಏನು ಮಾಡಿ ಅಂದರೆ ಫುಲ್ ಡ್ರ್ಯಾಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಡ್ರ್ಯಾಗ್ ಮಾಡ್ಕೊಂಡಾದ್ಮೇಲೆ ಫುಲ್ಲು ಡ್ರ್ಯಾಗ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ಇನ್ನೂ ಕೂಡ ಡ್ರ್ಯಾಗ್ ಮಾಡ್ಕೊಬೇಕಾಗುತ್ತೆ. ಸೊ ಇಷ್ಟನ್ನು ಡ್ರ್ಯಾಗ್ ಮಾಡ್ಕೊಳ್ಳಿ, ಸಾಕು. ನೆಕ್ಸ್ಟ್ ಆದಮೇಲೆ ಇದನ್ನು ಫುಲ್ ಡ್ರ್ಯಾಗ್ ಮಾಡ್ಕೊಳ್ಳಿ ಕಂಪ್ಲೀಟ್ ಎಂಡ್ ಗಂಟ. ಇದಾದಮೇಲೆ ಇಲ್ಲಿ ಕ್ರೋಮೋ ಕೀ ಥರ ಇಲ್ಲಿ ಒಂದು ಕೀ ಆಪ್ಷನ್ ಬರುತ್ತೆ. ಈ ಒಂದು ಕೀ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಫೈನಲ್ ಗಂಟ ಬನ್ನಿ. ಫೈನಲ್ ಗಂಟ ಬಂದಾದಮೇಲೆ ಈ ಟ್ರೀ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಈ ರೀತಿಯಾಗಿ ಮೂವ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಸೊ ಆ್ಯನಿಮೇಷನ್ ಅದೇ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ಕ್ಲಿಕ್ ಮಾಡಿದ್ರೆ ಸಾಕು, ನೋಡ್ಬೋದು. ಈಗ ಪ್ಲೇ ಮಾಡಿ ನೋಡ್ಕೊಳ್ಳಿ, ನಿಧಾನಕ್ಕೆ ಟ್ರೀ ಮೂವ್ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಇನ್ನೂ ಒಂದು ಮರನ ಕೊಟ್ಟಿರ್ತೀನಿ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ ನೀವು. ಈ ಒಂದು ಮರ ಇರುತ್ತೆ. ಸೊ ಇದನ್ನು ಕೂಡ ಎಷ್ಟು ಬೇಕಷ್ಟು ನೀವು ಫುಲ್ ಡ್ರ್ಯಾಗ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿಗೆ ಸೆಟ್ ಮಾಡ್ಕೊಳ್ಳಿ. ಇದಾದಮೇಲೆ ಸೇಮ್ ಫಸ್ಟ್ನೇ ಟ್ರೀನ ಹೇಗೆಲ್ಲ ಡ್ರ್ಯಾಗ್ ಮಾಡ್ಕೊಂಡು ಹೇಗೆಲ್ಲ ಕೀ ಆಪ್ಷನ್ ಕೊಟ್ಟರಲ್ಲ, ಸೊ ಅದೇ ರೀತಿಯಾಗಿ ಫ್ರಂಟಿಗೆ ತೊಗೊಂಬಂದು ಲಾಸ್ಟಿಗೆ ತೊಗೊಂಡೋಗಾದ್ಮೇಲೆ ಇದನ್ನು ನಿಧಾನಕ್ಕೆ ಮೂವ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಈಗ ನೋಡ್ಬೋದು ಯಾವ ರೀತಿಯಾಗಿ ಬರ್ತಿದೆ ಅಂತ. ಇನ್ನೂ ಹತ್ರ ಬಂತು. ಸೊ ಏನಾಗಲ್ಲ, ನಿಮಗೆ ಹೆಂಗೆ ಬೇಕು ಕೀ ಆ್ಯನಿಮೇಷನ್ ಆ ರೀತಿ ಕೊಟ್ಟರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಮತ್ತೆ ಡೌನ್ಲೋಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಏನು ಮಾಡಿ ಅಂದರೆ ಒಂದು ಇಮೇಜ್ನ ನೀವು ಇಂಪೋರ್ಟ್ ಮಾಡ್ಕೊಬೇಕಾಗುತ್ತೆ. ಈ ರೀತಿಯಾಗಿ ಈ ಒಂದು ಇಮೇಜ್ನ ಏನು ಮಾಡಬೇಕು ಅಂದರೆ ಇಲ್ಲಿ ನಿಮಗೆ ಕ್ರಾಪಿಂಗ್ ಅನ್ನೋ ಒಂದು ಆಪ್ಷನ್ ಇದೆ. ಕ್ರಾಪಿಂಗ್ ಮೇಲೆ ಹೋಗ್ಬಿಟ್ಟು ಎನೇಬಲ್ ಮಾಡ್ಕೊಳ್ಳಿ ಕ್ರಾಪಿಂಗ್ ಆಪ್ಷನ್ನ. ಇಲ್ಲಿ ಫೀಚರ್ ಅಂತ ಇದೆಯಲ್ಲ ಅದನ್ನು ಫುಲ್ಲು ಡ್ರ್ಯಾಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬ್ಲ್ಯಾಕ್ ಕಲರ್ ಬರಬೇಕು. ಮತ್ತು ಬ್ಯಾಕಿಗೆ ಬಂದಿತ್ತು ಆಲ್ಫಾ ಅಂತ ಇದೆಯಲ್ಲ, ಸೊ ಒಪಾಸಿಟಿ ಅಂತ, ಇದನ್ನು ಫುಲ್ಲು ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ಲೈಟಾಗಿ ಕಾಣಬೇಕದು ಆ ಒಂದು ಇಮೇಜು. ಆಮೇಲೆ ಆ ಒಂದು ಇಮೇಜನ್ನ ಎಲ್ಲಿಗೆ ಬೇಕು ನಿಮಗೆ ಅಲ್ಲಿಗೆ ಸೆಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬಂದಾದಮೇಲೆ ಮತ್ತು ಇಲ್ಲಿ ನಿಮಗೆ ಸೆಂಡ್ ಟು ಬ್ಯಾಕ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೋಡ್ಬೋದು, ಈ ರೀತಿಯಾಗಿ ಬರುತ್ತೆ. ನೆಕ್ಸ್ಟ್ ಏನು ಮಾಡಿ ಅಂದರೆ ಇದನ್ನು ಕೂಡ ಫುಲ್ಲು ಡ್ರ್ಯಾಗ್ ಮಾಡ್ಕೊಳ್ಳಿ ಕೊನೆ ತನಕ. ಅದಾದಮೇಲೆ ಕೀ ಆ್ಯನಿಮೇಷನ್ನ ಆ್ಯಡ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಮೂವ್ ಮಾಡಿಕೊಂಡು ಇಲ್ಲಿಗೆ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡಾದ್ಮೇಲೆ ಇದೇ ರೀತಿಯಾಗಿ ಈ ಒಂದು ಇಮೇಜನ್ನು ಕೂಡ ಈ ರೀತಿಯಾಗಿ ಫ್ಲೋಟಿಂಗ್ ಮುಖಾಂತರ ಈ ರೀತಿಯಾಗಿ ಡ್ರ್ಯಾಗ್ ಮಾಡ್ಕೊಳ್ಳಿ. ಸೊ ಕೊನೆವರೆಗೂ ಈ ರೀತಿಯಾಗಿ ಮಾಡ್ಕೊಳ್ಳಿ, ಸಾಕು. ನೋಡ್ಬೋದು ಈಗ ಯಾವೆಲ್ಲ ರೀತಿ ಬರುತ್ತೆ ಅಂತ. ನೆಕ್ಸ್ಟು ನಿಮಗೆ ಇನ್ನೊಂದು ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಆ ಒಂದು ಇಮೇಜು ಕೂಡ ಬ್ಯಾಕ್ಗ್ರೌಂಡ್ ಕಂಪ್ಲೀಟಾಗಿ ಎರೇಸ್ ಆಗಿರಬೇಕು. ಸೊ ಈ ಒಂದು ಇಮೇಜ್ ಆಗಿರುತ್ತೆ ಅದು. ಈ ಒಂದು ಇಮೇಜನ್ನ ಇಲ್ಲಿ ಸೆಟ್ ಮಾಡ್ಕೊತೀನಿ. ಇಲ್ಲಿ ಸೆಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಫುಲ್ಲು ಡ್ರ್ಯಾಗ್ ಮಾಡ್ತೀನಿ. ಸೊ ಫುಲ್ಲು ಡ್ರ್ಯಾಗ್ ಮಾಡ್ಕೊಂಡಾದ್ಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ಕ್ರೋಮಾ ಕೀನ ಸೆಟ್ ಮಾಡ್ಕೊತೀನಿ. ಮತ್ತು ಈಗ ಇಲ್ಲಿ ಒಂದು ಮೂಮೆಂಟ್ ಇರುತ್ತೆ. ಈಗ ಏನು ಮಾಡುತ್ತೆ ಅಂದರೆ ನೋಡ್ಬೋದು, ಈಗ ನಿಧಾನಕ್ಕೆ ಬರುತ್ತೆ. ಸೊ ಒಂದು ಆ್ಯನಿಮೇಷನ್ನು ಎಷ್ಟು ನೀಟಾಗಿ ಬರುತ್ತೆ ಅಂದರೆ, ಸೊ ಬ್ಯಾಕ್ಗ್ರೌಂಡ್ ಮೂವ್ ಆಗ್ತಿದೆಯಾ ಇಲ್ಲ ಇವರೇ ಮೂವ್ ಆಗ್ತಾವ್ರ ಅಂತ ಅನ್ನಿಸ್ಬೇಕು. ಸೊ ಆ ರೀತಿಯಾಗಿ ಲೈಟಾಗಿ ಮೂವ್ ಆಗುತ್ತೆ. ಫುಲ್ಲು ನಿಧಾನ ಅಂದರೆ ನಿಧಾನ. ನೀವೇ ನೋಡ್ಬೋದು ಯಾವ ರೀತಿಯಾಗಿ ವರ್ಕ್ ಆಗ್ತಿದೆ ಅಂತ. ಇದಾದಮೇಲೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ನ ಮಾಡಿ. ಮತ್ತು ಇಲ್ಲಿ ನಿಮಗೆ ಒಂದು ಎಲೆದು ಆಪ್ಷನ್ ಕೊಟ್ಟಿರ್ತೀನಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಇರುತ್ತೆ, ನೋಡ್ಬೋದು. ಇದನ್ನು ಏನು ಮಾಡಿ ಅಂದರೆ ಫುಲ್ಲು ಡ್ರ್ಯಾಗ್ ಮಾಡ್ಕೊಳ್ಳಿ. ಫುಲ್ ಡ್ರ್ಯಾಗ್ ಮಾಡ್ಕೊಂಡಾದ್ಮೇಲೆ ಇದನ್ನು ಫಸ್ಟ್ ಇಲ್ಲಿ ಮರಕ್ಕೆ ಸೆಟ್ ಮಾಡ್ಕೊಳ್ಳಿ. ಫುಲ್ ಸೈಜ್ ಕಡಿಮೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸೆಟ್ ಮಾಡಿಕೊಂಡು ಫಸ್ಟ್ನೇ ಕ್ರೋಮಾ ಕೀನ ಎನೇಬಲ್ ಮಾಡ್ಕೊಳ್ಳಿ. ಸ್ವಲ್ಪ ಈ ರೀತಿ ಮೂವ್ ಮಾಡಿಕೊಂಡಾಗ ಇದು ಏನಿದೆಯಲ್ಲ ಸ್ವಲ್ಪ ಕೆಳಗೆ ತಗೊಳ್ಳಿ. ರೊಟೇಟ್ ಆಪ್ಷನ್ ಮತ್ತು ಕೆಳಗೆ
ರೊಟೇಟ್, ಮತ್ತು ಇಲ್ಲಿ ಈ ರೀತಿಯಾಗಿ ರೊಟೇಟ್ ಮಾಡ್ಕೊಳ್ಳಿ, ಮತ್ತೆ ಕೆಳಗೆ ತಗೊಬನ್ನಿ. ಆಮೇಲೆ ಫೈನಲಾಗಿ ಲ್ಯಾಂಡ್ ಮಾಡಿ ಈ ರೀತಿಯಾಗಿ ನೋಡ್ಬೋದು ಈಗ. ಸೊ ಈಗ ಪ್ಲೇ ಮಾಡಿ ನೋಡಿ ಬೇಕಾದ್ರೆ ಯಾವ ರೀತಿ ಬರ್ತಿದೆ ಅಂತ. ಸೊ ಯಾವ ರೀತಿ ನೋಡ್ಬೋದು ನಿಮಗೆ ಆ ರೀತಿಯಾಗಿ ಬಂದಿರುತ್ತೆ. ಸೊ ನಿಮಗೆ ಬೇಡ ಅಂದರೆ ಯಾವ ರೀತಿ ಡೈರೆಕ್ಟಾಗಿ ಫ್ಲೋಟ್ ಆಗಬೇಕೋ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಬೋದು. ಮತ್ತೆ ಏನು ಮಾಡಬೇಕು ಅಂದರೆ ಅದೇ ರೀತಿಯಾಗಿ ಡೂಪ್ಲಿಕೇಟ್ ಮಾಡಿಕೊಂಡು ಪಕ್ಕಕ್ಕೆ ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ಈಗ ಲೇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ಟೆಕ್ಸ್ಟ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಟೆಕ್ಸ್ಟ್ ಆ್ಯಡ್ ಮಾಡೋದು ನಾರ್ಮಲಾಗಿ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ. ನೀವೀಗ ಫಸ್ಟು ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವೊಂದು ಸಾಂಗು ಎಲ್ಲಿಂದ ಬೇಕು ಅಂತ. ಸೊ ಆ್ಯನಿಮೇಷನ್ನು ಇಷ್ಟೇ ಎಫೆಕ್ಟು. ಮತ್ತು ನಿಮಗೆ ಫ್ಲಿಕ್ಕರ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಹೀಗೆಲ್ಲ ಆ್ಯಡ್ ಮಾಡೋದನ್ನು ಜಸ್ಟ್ ಈಗ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ನಿಮಗೆ ಅನ್ಕೋತೀನಿ. ಸೊ ಯಾಕಂದರೆ ಬ್ಯಾಕ್ಗ್ರೌಂಡ್ ಚೂಸ್ ಆಗಿರುತ್ತೆ, ಅದಕ್ಕೆ ಒಪಾಸಿಟಿನ ಸೆಲೆಕ್ಟ್ ಮಾಡ್ಕೊಳ್ಳೋದು ನೋಡೋಣ ಬರುತ್ತೋ ಇಲ್ಲ. ನಾನು ಯೂಸ್ ಮಾಡಿಲ್ಲ. ಸೊ ಸ್ಕ್ರೀನ್ ಮೇಲೆ ಅಪ್ಲೈನ ಮಾಡಿದ್ದೀವಿ ಈಗ. ಸೊ ನೋಡೋಣ. ಸೊ ಬರ್ತಿಲ್ಲ, ಈ ರೀತಿಯಾಗಿ ಬರುತ್ತೆ. ಆಮೇಲೆ ಇಲ್ಲಿ ಫ್ಲಿಕ್ಕರ್ ಆಪ್ಷನ್ ಕೊಡೋಣ ಓವರಾಲ್ ಅನಿಮೇಷನಲ್ಲಿ. ಸೊ ಈ ರೀತಿಯಾಗಿ ಬರುತ್ತೆ, ಬಟ್ ಚೆನ್ನಾಗಿ ಅನಿಸಲ್ಲ. ಸೊ ಬೇಡ. ಸೊ ಇಷ್ಟೇ ಸಾಕು ಆ್ಯನಿಮೇಷನ್ನು. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆ್ಯನಿಮೇಷನು. ಮತ್ತು ನಿಮ್ಗೆ ಇಲ್ಲಿ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವೊಂದು ಸಾಂಗ್ ಬೇಕೋ. ಸೊ ಫೈನಲಾಗಿ ನಾನೀಗ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಂಡು ಈಗ ಟೆಕ್ಸ್ಟ್ ಆಪ್ಷನಲ್ಲಿ ಇಲ್ಲಿ ನಾನು ಸಾಂಗ್ನ ಕಾಪಿ ಮಾಡಿದ್ದೀನಿ, ಟೆಕ್ಸ್ಟ್ ಲೆಟರ್ಸ್ನ ಈ ರೀತಿಯಾಗಿ ಸೆಟ್ ಮಾಡಿಕೊಂಡು ಇದನ್ನು ಕಂಪ್ಲೀಟ್ ರಿಮೂವ್ ಮಾಡ್ತೀನಿ. ಬೇರೆ ವರ್ಡ್ಸ್ನ ನನಗೆ ಬೇಡ. ಸೊ ರಿಮೂವ್ ಮಾಡಿಬಿಟ್ಟು ಇಲ್ಲಿ ಫಸ್ಟ್ನೇ ಆಪ್ಷನ್ ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ನ ಮಾಡ್ತೀನಿ. ಈ ರೀತಿಯಾಗಿ ಡ್ರ್ಯಾಗ್ ಮಾಡ್ಕೊತೀನಿ. ಅದಾದಮೇಲೆ ಇಲ್ಲಿ ಫ್ಲಾಂಟ್ಸ್ ಇದೆಯಲ್ಲ, ಡ್ಯಾನ್ಸಿಂಗ್ ಸ್ಕ್ರಿಪ್ಟ್ ರೆಗ್ಯುಲರ್ ಅಂತ ಇದೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೋಡ್ಬೋದು ಈ ರೀತಿಯಾಗಿ ಬರುತ್ತೆ. ಇನ್ ಆ್ಯನಿಮೇಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ನಿಮಗೆ ಕವರೇಜ್ ಅಂತ ಇರುತ್ತೆ, ಕವರೇಂಜ್. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಈ ರೀತಿಯಾಗಿ ಬರುತ್ತೆ. ಸೊ ಚೆನ್ನಾಗಿ ಬರುತ್ತೆ ಎಫೆಕ್ಟು. ಸೊ ಇದೇ ರೀತಿಯಾಗಿ ಎಲ್ಲ ಒಂದು ವರ್ಡ್ಸ್ಗೂ ಕೂಡ ನೀವು ಟೆಕ್ಸ್ಟ್ ಅನಿಮೇಷನ್ ಆ್ಯಡ್ ಮಾಡ್ಬೋದು. ಸೊ ಇದಿಷ್ಟೇ ಇವತ್ತಿನ ಒಂದು ವಿಡಿಯೋ. ಖಂಡಿತ ಯೂಸ್ಫುಲ್ಲಾಗಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.